ಹಾಯ್ ಗೆಳೆಯರೇ, ನಮಸ್ತೆ. ನಾನು ನಿಮ್ಮ ಸತೀಶ್ಕುಮಾರ್. ಗೆಳೆಯರೇ, ಭಾರತದಲ್ಲಿ ಕಾರನ್ನು ತೆಗೆದುಕೊಳ್ಳುವ ಡಿಸಿಷನನ್ನು ತೆಗೆದುಕೊಳ್ಳುವುದು ಅಷ್ಟೊಂದು ಈಸಿ ಅಲ್ಲ. ಏಕೆಂದರೆ ಯಾವಾಗ ನಾವು ಕಾರನ್ನು ತೆಗೆದುಕೊಳ್ಳುವುದರ ಬಗ್ಗೆ ಯೋಚನೆ ಮಾಡ್ತೇವೋ ಆವಾಗ ನಮ್ಮ ತಲೆಯಲ್ಲಿ ಬಹಳಷ್ಟು ಡೌಟ್ಸ್ಗಳು ಹಾಗೂ ಕಾಂಪ್ಲಿಕೇಶನ್ಸ್ಗಳು ಅರೈಸ್ ಆಗುತ್ತವೆ. ಫಾರ್ ಎಕ್ಸಾಂಪಲ್ಗಾಗಿ ಹೇಳಬೇಕೆಂದರೆ, ಕಾರನ್ನು ತೆಗೆದುಕೊಳ್ಳುವುದಾದರೆ ಯಾವ ಕಾರನ್ನು ತೆಗೆದುಕೊಳ್ಳುವುದು, ಯಾವ ಕಂಪನಿಯ ಕಾರನ್ನು ತೆಗೆದುಕೊಳ್ಳುವುದು, ಯಾವ ಡೀಲರ್ನ ಕಡೆಯಿಂದ ತೆಗೆದುಕೊಳ್ಳುವುದು, ಎಲ್ಲಿಂದ ತೆಗೆದುಕೊಳ್ಳುವುದು, ಲೋನ್ ಮೇಲೆ ತೆಗೆದುಕೊಳ್ಳೋದಾ ಅಥವಾ ಕ್ಯಾಶಲ್ಲಿ ಪೇ ಮಾಡಿ ತೆಗೆದುಕೊಳ್ಳೋದಾ, ಹೊಸ ಕಾರನ್ನು ತೆಗೆದುಕೊಳ್ಳೋದು ಬೆಸ್ಟ್ ಆಗಿದೆಯಾ ಅಥವಾ ಹಳೆ ಕಾರನ್ನು ತೆಗೆದುಕೊಳ್ಳೋದು ಬೆಸ್ಟ್ ಆಗಿದೆಯಾ, ಈ ತರಹದ ನೂರಾರು ಕಾಂಪ್ಲಿಕೇಶನ್ಸ್ಗಳು, ನೂರಾರು ಡೌಟ್ಸ್ಗಳು ನಮ್ಮ ಮೈಂಡಲ್ಲಿ ಬರುತ್ತವೆ. ಸೊ ನಿಮಗೂ ಕೂಡ ಹೊಸ ಕಾರನ್ನು ತೆಗೆದುಕೊಳ್ಳೋದು ಬೆಟರ್ ಆಪ್ಷನ್ ಆಗಿದೆಯಾ ಅಥವಾ ಹಳೆ ಕಾರನ್ನು ತೆಗೆದುಕೊಳ್ಳೋದು ಬೆಟರ್ ಆಪ್ಷನ್ ಆಗಿದೆಯಾ ಎಂಬ ಡೌಟು ನಿಮ್ಮ ತಲೆಯಲ್ಲಿ ಬಂದಿದ್ದರೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯ ತನಕ ನೋಡಿ. ನಿಮ್ಮ ಡೌಟ್ 100% ಸಾಲ್ವ್ ಆಗುತ್ತೆ. ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯ ತನಕ ನೋಡಿ. ಲೆಟ್ಸ್ ಬಿಗಿನ್. ಗೆಳೆಯರೇ, ಹೊಸ ಕಾರನ್ನು ತೆಗೆದುಕೊಳ್ಳುವುದು ಬೆಟರ್ ಆಪ್ಷನ್ ಆಗಿದೆಯಾ ಅಥವಾ ಹಳೆ ಕಾರನ್ನು ತೆಗೆದುಕೊಳ್ಳುವುದು ಬೆಟರ್ ಆಪ್ಷನ್ ಆಗಿದೆಯಾ ಎಂಬುದು ನಿಮಗೆ ಅರ್ಥವಾಗಬೇಕೆಂದರೆ ನಾವು ಹೊಸ ಕಾರುಗಳ ಹಾಗೂ ಹಳೆ ಕಾರುಗಳ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜಸ್ಗಳ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಬೇಕಾಗುತ್ತದೆ. ಮೊದಲಿಗೆ ನಾನು ಹೊಸ ಕಾರ್ಗಳ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜಸ್ಗಳ ಬಗ್ಗೆ ಡಿಸ್ಕಸ್ ಮಾಡುವೆ. ಅಡ್ವಾಂಟೇಜಸ್ ಆಫ್ ನ್ಯೂ ಕಾರ್. ಅಡ್ವಾಂಟೇಜ್ ನಂಬರ್ 1, ಲೆಸ್ ಮೇಂಟೆನೆನ್ಸ್ ಕಾಸ್ಟ್. ಗೆಳೆಯರೇ, ಒಂದು ವೇಳೆ ನೀವು ಹೊಸ ಕಾರನ್ನು ಖರೀದಿಸಿದರೆ ಇದಕ್ಕೆ ಲೆಸ್ ಮೇಂಟೆನೆನ್ಸ್ ಕಾಸ್ಟ್ ಇರುತ್ತೆ. ಅಂದರೆ ಮೇಂಟೆನೆನ್ಸ್ ತುಂಬಾ ಕಮ್ಮಿ ಇರುತ್ತೆ. ಕಾರ್ ಹೊಸದಾಗಿರುವುದರಿಂದ ಇದರಲ್ಲಿ ಅಷ್ಟೇನು ಮೇಜರ್ ರಿಪೇರಿಗಳು ಬರಲ್ಲ. ಜಸ್ಟ್ ನೀವು ಆಯಿಲ್ ಚೇಂಜ್ ಮಾಡೋದು ಮತ್ತು ಓಡಿಸೋದು ಇಷ್ಟೇ ಇರುತ್ತೆ. ಒಂದು ವೇಳೆ ಏನಾದರೂ ದೊಡ್ಡ ಪ್ರಾಬ್ಲಮ್ ಅರೈಸ್ ಆದರೆ ಕಾರ್ ಮೇಲೆ ವಾರಂಟಿ ಇರುತ್ತೆ, ನೀವು ವಾರಂಟಿಯಲ್ಲಿ ಕೆಲಸ ಮಾಡಿಸಿಕೊಳ್ಳಬಹುದು. ಹೊಸ ಕಾರುಗಳನ್ನು ಖರೀದಿಸುವುದರಿಂದ ಆಗುವ ದೊಡ್ಡ ಅಡ್ವಾಂಟೇಜ್ ಅಂದರೆ ಇದೆ, ಲೆಸ್ ಮೇಂಟೆನೆನ್ಸ್ ಕಾಸ್ಟ್. ಅಡ್ವಾಂಟೇಜ್ ನಂಬರ್ 2, ಗೆಳೆಯರೇ, ನೀವು ಹೊಸ ಕಾರನ್ನು ಖರೀದಿಸಿದರೆ ನಿಮಗೆ ಹಳೆಯ ಕಾರುಗಳಲ್ಲಿ ಸಿಗಲಾರದಂತಹ ಹೊಸ ಹೊಸ ಟೆಕ್ನಾಲಜಿಗಳು ಹಾಗೂ ಹೊಸ ಹೊಸ ಫೀಚರ್ಸ್ಗಳು ಈಸಿಯಾಗಿ ಸಿಗುತ್ತವೆ. ನೀವು 5 ವರ್ಷದ ಹಳೆಯ ಕಾರನ್ನು ಖರೀದಿಸಿದರೆ, 10 ವರ್ಷದ ಹಳೆಯ ಕಾರನ್ನು ಖರೀದಿಸಿದರೆ ಅದರಲ್ಲಿ ಇವಾಗ ಸಿಗ್ತಾ ಇರುವ ಲೇಟೆಸ್ಟ್ ಟೆಕ್ನಾಲಜಿಗಳು ಮತ್ತು ಇವಾಗ ಸಿಗ್ತಾ ಇರುವ ಯೂಸ್ಫುಲ್ ಹೊಸ ಫೀಚರ್ಸ್ಗಳು ಬಹುಶಃ ಇರಲಿಕ್ಕಿಲ್ಲ. ಸೊ ಅವೆಲ್ಲವೂ ಕೂಡ ನಿಮಗೆ ಹೊಸ ಕಾರುಗಳಲ್ಲಿ ಸಿಕ್ಕೇ ಸಿಗುತ್ತವೆ. ಅಡ್ವಾಂಟೇಜ್ ನಂಬರ್ 3 ಆ್ಯಂಡ್ ಲಾಸ್ಟ್. ಗೆಳೆಯರೇ, ನೀವು ಹೊಸ ಕಾರನ್ನು ತೆಗೆದುಕೊಳ್ಳುವುದರಿಂದ ನಿಮಗೆ ಜಾಸ್ತಿ ರೆಸ್ಪೆಕ್ಟ್ ಸಿಗುತ್ತದೆ. ಒಂದು ವೇಳೆ ನೀವು ಹಳೆಯ ಕಾರನ್ನು ಖರೀದಿಸಿದರೆ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ನಿಮ್ಮನ್ನು ಟ್ರೋಲ್ ಮಾಡಬಹುದು. ನಿಮ್ಮ ಫ್ರೆಂಡ್ಸ್ಗಳು, ರಿಲೇಟಿವ್ಸ್ಗಳು ಏನಪ್ಪ ಹಳೆ ಕಾರನ್ನು ತೆಗೆದುಕೊಂಡಿದ್ದೀಯಾ ಅಂತೆಲ್ಲ ನಿಮ್ಮ ಮೇಲೆ ಟಿಂಗಲ್ ಹೊಡೆಯಬಹುದು. ಒಂದು ವೇಳೆ ನೀವು ಹೊಸ ಕಾರನ್ನು ತೆಗೆದುಕೊಂಡರೆ ಆವಾಗ ಈ ತರಹದ ಟ್ರೋಲ್ಗಳನ್ನು ಫೇಸ್ ಮಾಡುವ ಅವಶ್ಯಕತೆ ಬರಲ್ಲ. ಗೆಳೆಯರೇ, ನೀವು ಒಂದು ವೇಳೆ ರಿಸ್ಪೆಕ್ಟ್ಗಾಗಿ ಹೊಸ ಕಾರನ್ನು ತೆಗೆದುಕೊಳ್ಳುವವರಿದ್ದರೆ ತೆಗೆದುಕೊಳ್ಳಬೇಡಿ. ಏಕೆಂದರೆ ಜಸ್ಟ್ ನೀವು ರಿಸ್ಪೆಕ್ಟನ್ನು ಪಡೆದುಕೊಳ್ಳೋದಕ್ಕಾಗಿ ಕಾರನ್ನು ಖರೀದಿ ಮಾಡ್ತಾ ಇದ್ದರೆ ನೀವು ನಿಮ್ಮ ಲೈಫಲ್ಲಿ ಏನೂ ಕಿತ್ತಾಕಿಲ್ಲ ಅಂದರ್ಥ. ನೀವು ನಿಮ್ಮ ಕೆಲಸದಲ್ಲಿ ಬೆಸ್ಟಾಗಿ ನಿಮ್ಮ ಕ್ಯಾರೆಕ್ಟರನ್ನು ಕ್ಲೀನಾಗಿಟ್ಟುಕೊಳ್ಳಿ, ಪರ್ಸ್ನಾಲಿಟಿಯನ್ನು ಪವರ್ಫುಲ್ಲಾಗಿಟ್ಟುಕೊಳ್ಳಿ, ಆಟೋಮೆಟಿಕ್ಕಾಗಿ ಜನ ನಿಮಗೆ ರಿಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ. ರಿಸ್ಪೆಕ್ಟ್ಗಾಗಿ ಕಾರನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಬಟ್ ಆದರೂ ಕೂಡ ಹೊಸ ಕಾರನ್ನು ತೆಗೆದುಕೊಳ್ಳೋದ್ರಿಂದ ನಿಮಗೆ ಜಾಸ್ತಿ ರೆಸ್ಪೆಕ್ಟು ಆಟೋಮೆಟಿಕ್ಕಾಗಿ ಸಿಗುತ್ತೆ. ಇದು ಕೂಡ ಒಂದು ಅಡ್ವಾಂಟೇಜ್ ಆಗಿದೆ. ಗೆಳೆಯರೇ, ಇವಿಷ್ಟು ಹೊಸ ಕಾರನ್ನು ತೆಗೆದುಕೊಳ್ಳೋದ್ರಿಂದಾಗುವ ಅಡ್ವಾಂಟೇಜ್ಗಳು. ಈಗ ನಾವು ಹೊಸ ಕಾರಿನ ಕೆಲವೊಂದಿಷ್ಟು ಡಿಸ್ಅಡ್ವಾಂಟೇಜಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಡಿಸ್ಅಡ್ವಾಂಟೇಜ್ ನಂಬರ್ 1, ಹೈಯರ್ ಡೆಪ್ರಿಷಿಯೇಷನ್. ಗೆಳೆಯರೇ, ಹೊಸ ಕಾರಿನ ಮೇಲೆ ಡೆಪ್ರಿಷಿಯೇಷನ್ ರೇಟ್ ತುಂಬಾ ಜಾಸ್ತಿ ಇದೆ. ನಾವು ಇವತ್ತು ಯಾವುದಾದ್ರೂ ಒಂದು ಪ್ಲಾಟನ್ನು ಖರೀದಿಸಿದರೆ, ಯಾವುದಾದ್ರೂ ಒಂದು ಜಮೀನನ್ನು ಖರೀದಿಸಿದರೆ, ಇಲ್ಲವೇ 10-15 ಲಕ್ಷ ಕೊಟ್ಟು ಗೋಲ್ಡನ್ನು ಖರೀದಿಸಿದರೆ 10 ವರ್ಷ ಬಿಟ್ಟು ಅದರ ಬೆಲೆ ಡಬಲ್ ಆಗಬಹುದು, ಟಿಬಲ್ ಆಗಬಹುದು, ಅಟ್ಲೀಸ್ಟ್ ಒಂದು 20-30% ಜಾಸ್ತಿ ಆಗುತ್ತೆ. ಆದರೆ ಕಾರಿನ ವಿಚಾರದಲ್ಲಿ ಹಿಂಗಾಗಲ್ಲ. ನೀವು 15 ಲಕ್ಷ ಕೊಟ್ಟು ಒಂದು ಕಾರನ್ನು ಪರ್ಚೇಸ್ ಮಾಡಿದರೆ 10 ವರ್ಷದ ನಂತರ ಇದರ ವ್ಯಾಲ್ಯೂ 0 ಕೂಡ ಆಗಬಹುದು. ಎಷ್ಟೋ ಕೇಸಸ್ಗಳಲ್ಲಿ ಆ ರೀತಿ ಆಗಿದೆ. ಪ್ರತಿ ವರ್ಷಕ್ಕೆ 20% ಇದರ ವ್ಯಾಲ್ಯೂ ಕಮ್ಮಿ ಆಗುತ್ತಾ ಹೋಗುತ್ತೆ. ಹೊಸ ಕಾರಿನೊಂದಿಗೆ ಡೆಪ್ರಿಷಿಯೇಷನ್ ರೇಟ್ ತುಂಬಾ ಜಾಸ್ತಿ ಇದೆ. ಹೊಸ ಕಾರಿನೊಂದಿಗೆ ಇರುವ ದೊಡ್ಡ ಡಿಸ್ಅಡ್ವಾಂಟೇಜಸ್ ಅಂದರೆ ಹೈಯರ್ ಡೆಪ್ರಿಷಿಯೇಷನ್ ರೇಟ್. ಡಿಸ್ಅಡ್ವಾಂಟೇಜ್ ನಂಬರ್ 2, ವರ್ಸ್ಟ್ ಬಿಲ್ಡ್ ಕ್ವಾಲಿಟಿ. ಗೆಳೆಯರೇ, ಕೆಲವೊಂದಿಷ್ಟು ಕಾರುಗಳು ಮೈಲೇಜ್ಗೋಸ್ಕರ ಅನ್ಸೇಫ್ ಕಾರುಗಳನ್ನು ರೆಡಿ ಮಾಡ್ತಿವೆ. ಇನ್ನು ಕೆಲವೊಂದಿಷ್ಟು ಕಂಪನಿಗಳು ಕಾಸ್ಟ್ ಕಟ್ಟಿಂಗನ್ನು ಮಾಡುವುದಕ್ಕಾಗಿ ಚೀಪರ್ ಲೆವೆಲ್ನಲ್ಲಿ ಕಾರುಗಳನ್ನು ಪ್ರೊಡ್ಯೂಸ್ ಮಾಡಿ ಜಾಸ್ತಿ ಲಾಭ ಮಾಡಿಕೊಳ್ಳುವುದಕ್ಕಾಗಿ ಅನ್ಸೇಫ್ ಕಾರುಗಳನ್ನು ರೆಡಿ ಮಾಡುತ್ತಿವೆ.
ನೀವು 5 ವರ್ಷದ ಹಿಂದಿನ ಕಾರುಗಳನ್ನು ಗಮನಿಸಿ, 10 ವರ್ಷದ ಹಿಂದಿನ ಕಾರುಗಳನ್ನು ಗಮನಿಸಿ, ಮತ್ತು ಈಗ ಲೇಟೆಸ್ಟಾಗಿ ಮಾರ್ಕೆಟ್ನಲ್ಲಿ ಲಾಂಚ್ ಆಗಿರುವ ಕಾರುಗಳನ್ನು ಗಮನಿಸಿ. ಹಳೆಯ ಕಾರುಗಳ ಬಿಲ್ಡ್ ಕ್ವಾಲಿಟಿ ತುಂಬಾ ಮಜಬೂತಾಗಿದೆ, ಚೆನ್ನಾಗಿದೆ, ಅವುಗಳ ಸೇಫ್ಟಿ ರೇಟಿಂಗ್ ಕೂಡ ಚೆನ್ನಾಗಿದೆ. ಆದರೆ ಹೊಸ ಕಾರುಗಳ ಬಿಲ್ಡ್ ಕ್ವಾಲಿಟಿ ಕೂಡ ಚೆನ್ನಾಗಿಲ್ಲ, ಸೇಫ್ಟಿ ರೇಟಿಂಗ್ ಕೂಡ ಚೆನ್ನಾಗಿಲ್ಲ. ಸೊ ಇದೊಂದು ದೊಡ್ಡ ಡಿಸ್ಅಡ್ವಾಂಟೇಜ್ ಆಗಿದೆ, ಮತ್ತು ಇಂಡಿಯನ್ ಕಸ್ಟಮರ್ಗಳಿಗೆ ಇದೇ ಒಂದು ದೊಡ್ಡ ಧೋಕಾ ಆಗಿದೆ. ಯಾವ ಕಂಪನಿಗಳು ಹೊರದೇಶದಲ್ಲಿ 5 ಸ್ಟಾರ್ ರೇಟಿಂಗ್ ಇರುವ ಮಜಬೂತ್ ಗಾಡಿಗಳನ್ನು ರೆಡಿ ಮಾಡ್ತಾ ಇವೆಯೋ ಅವೇ ಕಂಪನಿಗಳು ಭಾರತದಲ್ಲಿ ಅಟ್ಲೀಸ್ಟ್ 3 ಸ್ಟಾರ್ಗಳ ರೇಟಿಂಗ್ ಇರುವ ಕಾರುಗಳನ್ನು ರೆಡಿ ಮಾಡಲು ಒದ್ದಾಡ್ತಿವೆ. ಅವು ಬೇಕಂತಲೇ ಇಂಡಿಯನ್ ಕಸ್ಟಮರ್ಗಳಿಗೆ ಧೋಕಾ ಮಾಡ್ತಿವೆ. ಸೊ ಇದೊಂದು ದೊಡ್ಡ ಡಿಸ್ಅಡ್ವಾಂಟೇಜಸ್ ಇದೆ, ಒಂದು ದೊಡ್ಡ ಧೋಕಾ ಇದೆ ಅಂತ ಹೇಳಬಹುದು. ಡಿಸ್ಅಡ್ವಾಂಟೇಜ್ ನಂಬರ್ 3 ಆ್ಯಂಡ್ ಲಾಸ್ಟ್, ಮೋರ್ ಎಕ್ಸ್ಪೆನ್ಸಿವ್ ಟು ಬೈ. ಗೆಳೆಯರೆ, ಹೊಸ ಕಾರುಗಳನ್ನು ಖರೀದಿ ಮಾಡುವುದು ಎಕ್ಸ್ಪೆನ್ಸಿವ್ ಆಗಿದೆ. ಕಾರ್ ಅಂದಮೇಲೆ ಸ್ವಲ್ಪ ಜಾಸ್ತಿ ಕಿಮ್ಮತ್ತನ್ನು ಕೊಡಬೇಕಾಗುತ್ತದೆ, ಜಾಸ್ತಿ ಬೆಲೆಯನ್ನು ತೆರಲೇಬೇಕಾಗುತ್ತದೆ. ಇದನ್ನು ನಾನು ಒಪ್ಪಿಕೊಳ್ತೀನಿ. ಆದರೆ ನಾವು 15 ಲಕ್ಷ ಕೊಡ್ತಾ ಇದ್ದೀವಿ, 10 ಲಕ್ಷ ಕೊಡ್ತಾ ಇದ್ದೀವಿ, 20 ಲಕ್ಷ ಕೊಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ತಕ್ಕಂತೆ ಕ್ವಾಲಿಟಿ ಅದರಲ್ಲಿ ಇರಬೇಕು. ವ್ಯಾಲ್ಯೂ ಫಾರ್ ಮನಿ ನಮಗೆ ಪ್ರಾಡಕ್ಟ್ ಸಿಗಬೇಕು. ಅಂದಾಗಲೇ ದುಡ್ಡು ಖರ್ಚು ಮಾಡಿದ್ದಕ್ಕೂ ಒಂದು ಅರ್ಥ ಇರುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಆದರೆ ಹೊಸ ಕಾರುಗಳ ವಿಚಾರದಲ್ಲಿ ಆ ರೀತಿ ಆಗ್ತಾ ಇಲ್ಲ. ಬಿಲ್ಡ್ ಕ್ವಾಲಿಟಿ ಅಂತೂ ಖರಾಬಾಗಿದೆ, ವರಸ್ಟ್ ಆಗಿದೆ. ಆದರೂ ಕೂಡ ಅದಕ್ಕೆ ನಾವು 15 ಲಕ್ಷ 20 ಲಕ್ಷ ತೆರಬೇಕಾಗುತ್ತದೆ. ಇದರ ಮೇಲೆ 1 ಲಕ್ಷದಿಂದ 1.5 ಲಕ್ಷದ ತನಕ ರೋಡ್ ಟ್ಯಾಕ್ಸನ್ನು ಕೊಡಬೇಕಾಗುತ್ತದೆ, ಮತ್ತು ದುಬಾರಿಯಾಗಿರುವ ಇನ್ಶೂರೆನ್ಸನ್ನು ಪೇ ಮಾಡಬೇಕಾಗುತ್ತದೆ. ಸೊ ಇಷ್ಟೆಲ್ಲ ಕಾರಣಗಳಿಂದಾಗಿ ಹೊಸ ಕಾರನ್ನು ಖರೀದಿ ಮಾಡುವುದು ಎಕ್ಸ್ಪೆನ್ಸಿವ್ ಆಗಿದೆ. ಓಕೆ ಗೆಳೆಯರೆ, ಇದಿಷ್ಟು ಹೊಸ ಕಾರುಗಳ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ಗಳ ಇನ್ಫಾರ್ಮೇಷನ್ ಆಯಿತು. ಈಗ ನಾವು ಹಳೆ ಕಾರುಗಳ ಡಿಸ್ಅಡ್ವಾಂಟೇಜಸ್ ಮತ್ತು ಅಡ್ವಾಂಟೇಜಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲಿಗೆ ನಾವು ಹಳೆ ಕಾರುಗಳ ಡಿಸ್ಅಡ್ವಾಂಟೇಜ್ ಬಗ್ಗೆ ನೋಡೋಣ. ಡಿಸ್ಅಡ್ವಾಂಟೇಜ್ ನಂಬರ್ 1, ಗೆಳೆಯರೆ, ಒಂದು ವೇಳೆ ನೀವು ಹಳೆಯ ಕಾರನ್ನು ಸರಿಯಾಗಿ ಗಮನಿಸದೆ ಖರೀದಿ ಮಾಡಿದರೆ ನಿಮಗೆ ಜಾಸ್ತಿ ಮೇಂಟೆನೆನ್ಸ್ ಖರ್ಚು ಬರೋದು ಖಚಿತ. ನೀವು ಕಾರನ್ನು ಖರೀದಿಸುವಾಗ ಎಕ್ಸ್ಪೀರಿಯನ್ಸ್ಡ್ ಆಗಿರುವ ಮೆಕ್ಯಾನಿಕನ್ನು ಒಯ್ಯದಿದ್ದರೆ, ಇಲ್ಲವೇ ನೀವೇ ಎಕ್ಸ್ಪೀರಿಯನ್ಸ್ಡ್ ಇನ್ಸಾನ್ ಆಗಿರದಿದ್ದರೆ ನೀವು ಖರಾಬ್ ಕ್ವಾಲಿಟಿಯಲ್ಲಿರುವ ಹಳೆ ಕಾರನ್ನು ಖರೀದಿ ಮಾಡಿ ಅದರ ರಿಪೇರಿಯಲ್ಲೇ ಸಾಯೋ ಮಟ್ಟಕ್ಕೆ ಹೋಗುವಂತಾಗಬಹುದು. ನೀವು ರಿಪೇರಿ ಮಾಡಿ ಮಾಡಿ ಜೇಬನ್ನು ಹರಿದುಕೊಂಡು ಸಾಯಬಹುದು. ಈ ರೀತಿ ಆಗೋ ಚಾನ್ಸಸ್ ಕೂಡ ಇದೆ. ಹಳೆಯ ಕಾರುಗಳನ್ನು ಖರೀದಿಸುವಲ್ಲಿ ಇರೋ ದೊಡ್ಡ ಥ್ರೆಟ್ ಏನಪ್ಪ ಅಂತಂದರೆ, ದೊಡ್ಡ ಭಯ ಏನಪ್ಪ ಅಂತಂದರೆ ಇದೇ ಆಗಿದೆ. ನಿಮಗೆ ಜಾಸ್ತಿ ಮೇಂಟೆನೆನ್ಸ್ ಕಾಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಆದರೆ ನೀವು ಖರೀದಿ ಮಾಡುವಾಗ ಸ್ವಲ್ಪ ನಿಮ್ಮ ತಲೆಯನ್ನು ಉಪಯೋಗಿಸಿ ಎಕ್ಸ್ಪೀರಿಯನ್ಸ್ಡ್ ಆಗಿರುವ ಮೆಕ್ಯಾನಿಕನ್ನು ಕರೆದುಕೊಂಡು ಹೋಗಿ ಅವನ ಕಡೆಯಿಂದ ಟೆಸ್ಟ್ ಮಾಡಿಸಿ ಕಾರನ್ನು ಖರೀದಿಸಿದರೆ ನಿಮಗೆ ಯೂಸ್ಡ್ ಕಾರ್ಗಳಲ್ಲಿ ಕೂಡ ಬೆಸ್ಟ್ ಕಾರು ಸಿಗೋ ಚಾನ್ಸಸ್ ತುಂಬಾ ಇದೆ. ಮಾರ್ಕೆಟ್ನಲ್ಲಿ ಸದ್ಯಕ್ಕೆ 10 ಕಂಪನಿಗಳು ಬಂದಿವೆ ಹಳೆಯ ಕಾರುಗಳನ್ನು ಮಾರೋದಕ್ಕಾಗಿ. ಅವರು ಕಾರುಗಳನ್ನು ಸೇಲ್ ಮಾಡೋದಕ್ಕಾಗಿ ದೊಡ್ಡ ದೊಡ್ಡ ಮಾತುಗಳನ್ನು ಹೇಳ್ತಾರೆ. ನಾವು ಇಷ್ಟು ಪಾಯಿಂಟ್ಸ್ಗಳನ್ನು ಚೆಕ್ ಮಾಡಿದ್ದೇವೆ, 376 ಪಾಯಿಂಟ್ಸ್ಗಳನ್ನು ಚೆಕ್ ಮಾಡಿದ್ದೇವೆ, 300 ಪಾಯಿಂಟ್ಸ್ಗಳನ್ನು ಚೆಕ್ ಮಾಡಿದ್ದೇವೆ, ಅದು ಮಾಡಿದ್ದೇವೆ, ಇದು ಮಾಡಿದ್ದೇವೆ, ವಾರಂಟಿ ಇದೆ, ಗ್ಯಾರಂಟಿ ಇದೆ ಅಂತೆಲ್ಲ ಬಕ್ವಾಸ್ಗಳನ್ನು ಹೇಳ್ತಾರೆ. ಬಟ್ ಅವು ಯಾವುವು ಕೂಡ ರಿಯಾಲಿಟಿಯಲ್ಲಿ ಅವರು ಪ್ರೊವೈಡ್ ಮಾಡಲ್ಲ. ಜಸ್ಟ್ ಅದೊಂದು ಅಡ್ವರ್ಟೈಸಿಂಗ್ ಆಗಿದೆ, ಸೆಲ್ಲಿಂಗ್ ಪಾಯಿಂಟ್ ಆಫ್ ವ್ಯೂ ಆಗಿದೆ ಅಷ್ಟೇ. ಬಟ್ ನೀವು ಕಾರನ್ನು ತೆಗೆದುಕೊಳ್ಳುವಾಗ ನೀವು ಸ್ವಲ್ಪ ಅಲರ್ಟಾಗಿ ಖರೀದಿ ಮಾಡಿದರೆ ಇದರಿಂದ ನೀವು ಬಚಾವಾಗಬಹುದು. ಈಗ ನಾವು ಹಳೆಯ ಕಾರುಗಳ ಅಡ್ವಾಂಟೇಜಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಅಡ್ವಾಂಟೇಜ್ ನಂಬರ್ 1, ಲೆಸ್ ಡೆಪ್ರಿಷಿಯೇಷನ್ ರೇಟ್. ಗೆಳೆಯರೆ, ಹೊಸ ಕಾರುಗಳಿಗೆ ಕಂಪೇರ್ ಮಾಡಿದರೆ ಹಳೆಯ ಕಾರುಗಳೊಂದಿಗೆ ಡೆಪ್ರಿಷಿಯೇಷನ್ ರೇಟ್ ತುಂಬಾ ಕಮ್ಮಿ ಇದೆ. ಸೊ ಇದರಲ್ಲಿ ಜಾಸ್ತಿ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ನಿಮಗೆ ಬರಲ್ಲ. ಏಕೆಂದರೆ ನೀವು ಕಾರನ್ನು ಖರೀದಿ ಮಾಡುವಾಗ 3 ಲಕ್ಷದಿಂದ ಹಿಡಿದು ಮ್ಯಾಕ್ಸಿಮಮ್ 5-5.5 ಲಕ್ಷ ಕೊಟ್ಟು ಕಾರನ್ನು ಖರೀದಿ ಮಾಡಿರ್ತೀರ. ಸೊ ಇದರಲ್ಲಿ ಡೆಪ್ರಿಷಿಯೇಷನ್ ಬಂದರೂ ಕೂಡ ಹೊಸ ಕಾರುಗಳಷ್ಟು ಬರಲ್ಲ. ಸೊ ಇದೊಂದು ದೊಡ್ಡ ಅಡ್ವಾಂಟೇಜ್ ಆಗಿದೆ. ಅಡ್ವಾಂಟೇಜ್ ನಂಬರ್ 2, ಇಟ್ ಸೇವ್ಸ್ ಯುವರ್ ಮನಿ. ಗೆಳೆಯರೆ, ನೀವು ಹೊಸ ಕಾರುಗಳ ಬದಲಾಗಿ ಹಳೆಯ ಕಾರುಗಳನ್ನು ಖರೀದಿಸಿದರೆ ನಿಮ್ಮ ದುಡ್ಡು ಉಳಿತಾಯ ಆಗುತ್ತೆ, ದೊಡ್ಡ ಸೇವಿಂಗ್ ಆಗುತ್ತೆ. ಹೊಸ ಕಾರುಗಳ ಮೇಲೆ 15-20 ಲಕ್ಷ ಹಾಕುವ ಬದಲು ಹಳೆ ಕಾರುಗಳ ಮೇಲೆ 5 ಲಕ್ಷ ಹಾಕಿ ಒಂದು ಒಳ್ಳೆ ಕಾರನ್ನು ತೆಗೆದುಕೊಂಡ್ರಿಯಪ್ಪ ಅಂತಂದರೆ ನಿಮ್ಮ ಕೆಲಸ ಕೂಡ ಆಗುತ್ತೆ ಮತ್ತು ನಿಮ್ಮ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಸೊ ಹಳೆಯ ಕಾರುಗಳನ್ನು ಖರೀದಿಸುವುದರಿಂದ ಆಗುವ ದೊಡ್ಡ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ ನಿಮ್ಮ ದುಡ್ಡು ಸೇವಿಂಗ್ ಆಗುತ್ತೆ. ಅಡ್ವಾಂಟೇಜ್ ನಂಬರ್ 3, ನೋ ಟೆನ್ಷನ್ ಆಫ್ ರಿಜಿಸ್ಟ್ರೇಷನ್ ಕಾಸ್ಟ್ ಆ್ಯಂಡ್ ಇನ್ಶೂರೆನ್ಸ್. ಗೆಳೆಯರೆ, ನೀವು ಹಳೆಯ ಕಾರುಗಳನ್ನು ಖರೀದಿಸಿದರೆ ನಿಮಗೆ ಯಾವುದೇ ಥರನಾದ ರಿಜಿಸ್ಟ್ರೇಷನ್ ಕಾಸ್ಟನ್ನು ಕೊಡಬೇಕಾಗಿಲ್ಲ. ಜಸ್ಟು RC ಟ್ರಾನ್ಸ್ಫರ್ ಮಾಡ್ಕೊಂಡ್ರಪ್ಪ ಅಂದರೆ ಮುಗೀತು. ಇದರ ಖರ್ಚು ಅಬ್ಬಬ್ಬ ಅಂದರೆ 2,000ದಿಂದ 3,000 ಬರುತ್ತೆ ಇಷ್ಟೇ.
ಇನ್ನು ನೀವು ಹೆವಿ ಆಗಿರುವ ಇನ್ಶೂರೆನ್ಸ್ನ ಪ್ರೀಮಿಯಮನ್ನು ಕೂಡ ಕಟ್ಟೋ ಅವಶ್ಯಕತೆ ಇಲ್ಲ. ಏಕೆಂದರೆ ನೀವು ಆಲ್ರೆಡಿ ಹಳೆಯ ಕಾರನ್ನು ಖರೀದಿಸಿರ್ತೀರ, ಇದರ ಮೇಲೆ ಜಾಸ್ತಿ ಇನ್ಶೂರೆನ್ಸ್ನ ಕಂತುಗಳನ್ನು ಕಟ್ಟುವ ಅವಶ್ಯಕತೆ ಇಲ್ಲ. ನೀವು ಯಾವುದಾದ್ರೂ ಒಂದು ಥರ್ಡ್ ಪಾರ್ಟಿ ಇನ್ಶೂರೆನ್ಸನ್ನು ಮಾಡಿದರೂ ಕೂಡ ಪರವಾಗಿಲ್ಲ, ಏಕೆಂದರೆ ಆಲ್ರೆಡಿ ಕಾರ್ ಹಳೆಯದಿರುತ್ತೆ. ಇದರ ಮೇಲೆ ನೀವು ಫುಲ್ ಇನ್ಶೂರೆನ್ಸ್ ಮಾಡಿಸೋದು ಇಲ್ಲ ಮ್ಯಾಕ್ಸಿಮಮ್ ಫೆಸಿಲಿಟಿ ಇರುವ ಇನ್ಶೂರೆನ್ಸ್ ಮಾಡಿಸೋದು ಅಷ್ಟೇನು ನೆಸೆಸಿಟಿ ಇಲ್ಲ, ಮತ್ತು ಅದು ಜಾಣತನವೂ ಕೂಡ ಅಲ್ಲ. ಇದರ ಜೊತೆಗೆ ಮತ್ತೊಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ ನಿಮಗೆ ರೋಡ್ ಟ್ಯಾಕ್ಸನ್ನು ಕೊಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಆಲ್ರೆಡಿ ಫಸ್ಟ್ ಓನರ್ ರೋಡ್ ಟ್ಯಾಕ್ಸನ್ನು ಪೇ ಮಾಡಿರ್ತಾರೆ. ಸೊ ನೀವು ಹಳೆಯ ಕಾರುಗಳನ್ನು ಖರೀದಿಸಿದರೆ ಯಾವುದೇ ರೋಡ್ ಟ್ಯಾಕ್ಸನ್ನು ಕಟ್ಟಬೇಕಾಗಿಲ್ಲ, ದೊಡ್ಡ ದೊಡ್ಡ ಇನ್ಶೂರೆನ್ಸ್ನ ಪ್ರೀಮಿಯಮ್ಗಳನ್ನು ಕಟ್ಟಬೇಕಾಗಿಲ್ಲ, ಟ್ಯಾಕ್ಸನ್ನು ಕೊಡೋ ಅವಶ್ಯಕತೆ ಇಲ್ಲ. ಜಸ್ಟ್ RC ಟ್ರಾನ್ಸ್ಫರ್ ಮಾಡಿಕೊಂಡು ಆರಾಮಾಗಿ ಗಾಡಿಯನ್ನು ಡ್ರೈವ್ ಮಾಡಬಹುದು. ಅಡ್ವಾಂಟೇಜ್ ನಂಬರ್ 4 ಆ್ಯಂಡ್ ಲಾಸ್ಟ್, ಬೆಸ್ಟ್ ಫಾರ್ ನ್ಯೂ ಡ್ರೈವರ್ಸ್. ಗೆಳೆಯರೇ, ಒಂದು ವೇಳೆ ನೀವು ಹೊಸ ಡ್ರೈವರ್ ಆಗಿದ್ದರೆ, ಈಗ ತಾನೇ ಡ್ರೈವಿಂಗನ್ನು ಕಲ್ತಿದ್ದರೆ, ನಿಮಗೆ ಹಳೆ ಕಾರೇ ಬೆಸ್ಟ್ ಆಪ್ಷನ್ ಆಗಿದೆ. ಒಂದು ವೇಳೆ ನೀವು ಹೊಸ ಕಾರನ್ನು ಖರೀದಿಸಿದರೆ ಅದರ ಮೇಲೆ ಏನಾದರೂ ಆಕ್ಸಿಡೆಂಟ್ ಆದರೆ, ನೀವು ಕಾರನ್ನು ಕಲಿಯುವಾಗ ಮತ್ತು ಕಲಿತ ನಂತರ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜಸ್ಗಳಾಗೋದು ಕಾಮನ್ ಆಗಿದೆ. ಒಂದು ವೇಳೆ ನೀವು ಹೊಸ ಡ್ರೈವರ್ ಆಗಿದ್ದರೆ, ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲದಿದ್ದರೆ, ನಿಮಗೋಸ್ಕರ ಹಳೆಯ ಕಾರೇ ಬೆಸ್ಟ್ ಆಗಿದೆ. ಹಳೆಯ ಕಾರಿನೊಂದಿಗೆ ನಿಮಗೆ ಮತ್ತೊಂದು ಅಡ್ವಾಂಟೇಜ್ ಆಗುತ್ತೆ. ಅದೇನಪ್ಪ ಅಂತಂದರೆ ಮಾನಸಿಕ ನೆಮ್ಮದಿ, ಪೀಸ್ ಆಫ್ ಮೈಂಡ್. ಒಂದು ವೇಳೆ ನೀವು ಹೊಸ ಕಾರನ್ನು ಖರೀದಿಸಿದರೆ ಆ ಕಾರಿಗೆ ಒಂದು ಸಣ್ಣ ಡೆಂಟ್ ಬಂದರೂ ಕೂಡ, ಒಂದು ಸಣ್ಣ ಕ್ರ್ಯಾಚ್ ಬಂದರೂ ಕೂಡ ನಿಮ್ಮ ಕೈಕಾಲುಗಳು ನಡುಗುತ್ತವೆ, ನಿಮ್ಮ ಜೀವ ತಳಮಳಗೊಳ್ಳುತ್ತದೆ. ಸೊ ಆದರೆ ಹಳೆಯ ಕಾರಿನೊಂದಿಗೆ ಹೀಗಾಗಲ್ಲ, ಏಕೆಂದರೆ ಕಾರು ಆಲ್ರೆಡಿ ಹಳೆಯದಿರುತ್ತೆ, ಇದರ ಮೇಲೆ ಸಣ್ಣ ಪುಟ್ಟ ಡೆಂಟ್ಗಳಿರುತ್ತವೆ, ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ಗಳಿರುತ್ತವೆ. ಹೀಗಾಗಿ ನೀವು ಜಾಸ್ತಿ ತಲೆ ಕೆಡಿಸಿಕೊಳ್ಳಲ್ಲ, ಮಾನಸಿಕ ನೆಮ್ಮದಿ ಇರುತ್ತೆ. ಆದರೆ ಹೊಸ ಕಾರನ್ನು ನೀವು ಯಾವ ರೀತಿ ಸಂಭಾಳಿಸ್ತೀರಪ್ಪ ಅಂತಂದರೆ, ಹೊಸದಾಗಿ ಮದುವೆ ಆದಾಗ ಹೆಂಡತಿಗೆ ಯಾವ ರೀತಿ ರಿಸ್ಪೆಕ್ಟನ್ನು ಕೊಡ್ತಾ ಇರ್ತೀರೋ, ಎಷ್ಟು ಕೇರನ್ನು ತೆಗೆದುಕೊಳ್ಳುತ್ತೀರೋ ಅಷ್ಟು ಕೇರನ್ನು ನೀವು ಹೊಸ ಕಾರಿಗೆ ತೆಗೆದುಕೊಳ್ಳಲು ಸ್ಟಾರ್ಟ್ ಮಾಡ್ತೀರಾ. ಸೊ ಅಲ್ಲಿ ನಿಮ್ಮ ಮೆಂಟಲ್ ಒಂದು ಪೀಸ್ ಏನಿರುತ್ತಲ್ಲ, ಮೈಂಡಿನ ಪೀಸು, ಅದು ಹೊರಟೋಗ್ಬಿಡುತ್ತೆ. ಆದರೆ ಹಳೆಯ ಕಾರನ್ನು ಖರೀದಿಸಿದರೆ ನಿಮಗೆ ಪೀಸ್ ಆಫ್ ಮೈಂಡ್ ಅಂತೂ ಇದ್ದೇ ಇರುತ್ತೆ. ಓಕೆ ಗೆಳೆಯರೇ, ಫೈನ್. ಇವಿಷ್ಟು ಹಳೆಯ ಕಾರುಗಳನ್ನು ಖರೀದಿಸುವುದರಿಂದಾಗುವ ಅಡ್ವಾಂಟೇಜ್ಗಳು ಮತ್ತು ಡಿಸ್ಅಡ್ವಾಂಟೇಜ್ಗಳು. ಐ ಹೋಪ್ ನಿಮಗೆ ಇವೆಲ್ಲವೂ ಕೂಡ ಅರ್ಥವಾಗಿವೆ ಅಂತ ಅನ್ಕೋತೀನಿ. ಈಗ ನಾನು ನನ್ನ ಕನ್ಕ್ಲೂಷನನ್ನು ಹೇಳುವೆ. ಗೆಳೆಯರೇ, ಒಂದು ವೇಳೆ ನೀವು ನಿಮ್ಮ ಲೈಫಲ್ಲಿ ಫುಲ್ಲಿ ಸೆಟ್ಲಾಗಿದ್ದರೆ, ಫೈನಾನ್ಷಿಯಲ್ ಫ್ರೀಡಮನ್ನು ಅಚೀವ್ ಮಾಡಿದ್ದರೆ, ನಿಮಗೆ ಕಾರ್ ಡ್ರೈವಿಂಗ್ನಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ, ನೀವು ಕಣ್ಮುಚ್ಚಿ ಹೊಸ ಕಾರನ್ನು ಖರೀದಿ ಮಾಡಿ. ಇದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಯಾವುದೇ ತಪ್ಪಿಲ್ಲ. ಒಂದು ವೇಳೆ ನಿಮಗೆ ಡ್ರೈವಿಂಗಲ್ಲಿ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರದಿದ್ದರೆ, ನೀವಿನ್ನೂ ನಿಮ್ಮ ಲೈಫಲ್ಲಿ ಸೆಟಲ್ಡ್ ಆಗಿರದಿದ್ದರೆ, ನೀವಿನ್ನೂ ನಿಮ್ಮ ಲೈಫಲ್ಲಿ ಫೈನಾನ್ಷಿಯಲ್ ಫ್ರೀಡಮನ್ನು ಅಚೀವ್ ಮಾಡಿರದಿದ್ದರೆ, ನಿಮ್ಮ ಬಿಸ್ನೆಸ್ ಇನ್ನೂ ಫುಲ್ಲಿ ಸೆಟಲ್ಮೆಂಟ್ ಆಗಿರದಿದ್ದರೆ, ನೀವು ಹಳೆ ಕಾರನ್ನು ಖರೀದಿಸಿ. ಹಳೆ ಕಾರುಗಳೇ ನಿಮಗೆ ಬೆಸ್ಟ್ ಆಗಿವೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಲೈಫಲ್ಲಿ ಸೆಟ್ಲಾಗುವುದಕ್ಕಿಂತ ಮುಂಚೆ, ಬಿಸ್ನೆಸ್ಸನ್ನು ಸೆಟ್ಲ್ ಮಾಡುವುದಕ್ಕಿಂತ ಮುಂಚೆ ಹೊಸ ಕಾರನ್ನು ತೆಗೆದುಕೊಂಡು ಅದರಲ್ಲಿ ತಿರುಗಾಡಿ ಖರ್ಚು ಮಾಡಿ ದುಡ್ಡನ್ನು ವೇಸ್ಟ್ ಮಾಡೋದು ಜಾಣತನವಲ್ಲ. ನೀವು ಲೈಫಲ್ಲಿ ಸೆಟ್ಲಾಗಿದ್ದೀರಾ, ಫೈನಾನ್ಷಿಯಲ್ ಫ್ರೀಡಮ್ ಇದೆ ಅಂತಂದಾಗ ನೀವು ಖರೀದಿ ಮಾಡಿ, ನೋ ಪ್ರಾಬ್ಲಮ್. ಆದರೆ ನೀವು ಲೈಫಲ್ಲಿ ಇನ್ನೂ ಸೆಟ್ಲಾಗಿಲ್ಲ, ಫೈನಾನ್ಷಿಯಲ್ ಫ್ರೀಡಮ್ ಕೂಡ ಅಚೀವ್ ಮಾಡಿಲ್ಲ, ಮತ್ತು ನಿಮಗೆ ಕಾರ್ ಡ್ರೈವಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲಪ್ಪ ಅಂತಂದರೆ, ನೀವು ಜಾಸ್ತಿ ಯೋಚನೆ ಮಾಡದೆ ಹಳೆ ಕಾರನ್ನು ಪರ್ಚೇಸ್ ಮಾಡಿ. ನೀವು ಏನು ಹೊಸ ಕಾರಿನಲ್ಲಿ 15 ಲಕ್ಷ 20 ಲಕ್ಷ ಹಣವನ್ನು ಸುಡ್ತಾ ಇದ್ದೀರಲ್ಲ, ಅದೇ ಹಣವನ್ನು ನಿಮ್ಮ ಕೆಲಸದಲ್ಲಿ, ನಿಮ್ಮ ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡಿ, ಬಿಸ್ನೆಸ್ಸನ್ನು ಗ್ರೋ ಮಾಡಿ, ಅನಂತರ ದೊಡ್ಡ ದೊಡ್ಡ ಕಾರುಗಳನ್ನು ಖರೀದಿಸಿ. ನಾವು ಕೂಡ ಸ್ಟಾರ್ಟಿಂಗಲ್ಲಿ ಹಾಗೆ ಮಾಡಿದ್ದೇವೆ. ಸೊ ಯಾವಾಗ ನಮ್ಮ ಕಂಪನಿಯಲ್ಲಿ ಒಂದು ದೊಡ್ಡ ಅಮೌಂಟ್ ಬಂದಿತ್ತಲ್ಲ ಲಾಭದ ರೂಪದಲ್ಲಿ, ಆವಾಗ ನಾನು ಫಾರ್ಚುನರ್ ಕಾರನ್ನು ಖರೀದಿಸಲು ಹಠ ಮಾಡ್ತಾ ಇದ್ದೆ. ಬಟ್ ಆವಾಗ ನಮ್ಮಕ್ಕ ನನಗೆ ಫಾರ್ಚುನರ್ ಕಾರನ್ನು ಖರೀದಿಸುವ ಅವಶ್ಯಕತೆ ಇಲ್ಲ, ಈಗ ಬಿಸ್ನೆಸ್ಸನ್ನು ಗ್ರೋ ಮಾಡುವ ಟೈಮ್ ಇದೆ, ಬಿಸ್ನೆಸ್ಸನ್ನು ಒಂದು ದೊಡ್ಡ ಲೆವೆಲ್ಗೆ ತೆಗೆದುಕೊಂಡು ಹೋಗುವ ಅವಶ್ಯಕತೆ ಇದೆ ಅಂಥೇಳಿ ನನಗೆ ಕನ್ವಿನ್ಸ್ ಮಾಡಿ ಟವೇರಾ ಕಾರನ್ನು ಕೊಡಿಸಿದಳು. ಸೊ ಮಿಕ್ಕ ಹಣವನ್ನು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡಿದಳು. ಅದಕ್ಕಾಗಿಯೇ ಇವತ್ತು ನಮ್ಮ ಕಂಪನಿ ಕೋಟ್ಯಾಂತರ ಹಣವನ್ನು ಗಳಿಸುತ್ತಿದೆ, ಫುಲ್ಲಿ ಸಕ್ಸಸ್ಫುಲ್ ಆಗಿದೆ. ಬಟ್ ಅವತ್ತು ನಾವು ಬಂದಿರುವ ಎಲ್ಲ ಲಾಭವನ್ನು ಫಾರ್ಚುನರ್ ಕಾರಿನ ಮೇಲೆ ಸುರಿದು 35ರಿಂದ 40 ಲಕ್ಷವನ್ನು ವೇಸ್ಟ್ ಮಾಡಿದ್ದರೆ ಇವತ್ತು ನಾವು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇರ್ತಿರಲಿಲ್ಲ. ಸೊ ನೀವು ಇದೇ ಕೆಲಸ ಮಾಡಿ. ಸೊ ಸ್ಟಾರ್ಟಿಂಗಲ್ಲಿ ಇರೋ ದುಡ್ಡನ್ನು ನಿಮ್ಮ ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡಿ, ಬಿಸ್ನೆಸ್ಸನ್ನು ಫುಲ್ಲಿ ಸೆಟಲ್ಡ್ ಮಾಡಿ, ಅದಾದ ನಂತರ ದೊಡ್ಡ ದೊಡ್ಡ ಕಾರುಗಳಲ್ಲಿ ಓಡಾಡಿ, ನೋ ಪ್ರಾಬ್ಲಮ್. ಐ ಹೋಪ್ ಗೆಳೆಯರೇ, ನಿಮಗೆ ಹೊಸ ಕಾರನ್ನು ತೆಗೆದುಕೊಳ್ಳಬೇಕಾ ಅಥವಾ ಹಳೆಯ ಕಾರನ್ನು ತೆಗೆದುಕೊಳ್ಳಬೇಕಾ ಎಂಬ ಡೌಟು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ.
ಒಂದು ವೇಳೆ ನಿಮಗೆ ಈ ಡೌಟು ಕ್ಲಿಯರ್ ಆಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಲೈಕ್ ಮಾಡಿ. ಈ ಟಾಪಿಕ್ಕಿನ ಮೇಲೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ತಪ್ಪದೇ ಕಮೆಂಟ್ ಮಾಡಿ. ಮತ್ತು ಡೈರೆಕ್ಟರ್ ಸತೀಶ್ ಕುಮಾರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ನಿಮಗೂ ಕೂಡ ನಿಮ್ಮದೇ ಆದ ಸ್ವಂತ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿ ಹಣವನ್ನು ಗಳಿಸುವ ಆಸೆ ಇದ್ದರೆ, ಪ್ರೊಫೆಷ್ನಲ್ ವಿಡಿಯೋ ಎಡಿಟಿಂಗನ್ನು ಕಲಿಯುವ ಆಸೆ ಇದ್ದರೆ www.roaringfilmschool.comಗೆ ವಿಸಿಟ್ ಮಾಡಿ ಮತ್ತು ನಮ್ಮ ಆನ್ಲೈನ್ ಕೋರ್ಸಸ್ಗಳಿಗೆ ಜಾಯ್ನ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು ಆ್ಯಂಡ್ ಜೈ ಹಿಂದ್.